ನವಿಲನ್ನೊಮ್ಮೆ ನೋಡಿ, ಎಷ್ಟು ಆರೋಗೆಂಟ್ ಆಗಿ ತಿರ್ಗಾಡ್ತಿದೆ. ಅದ್ ಅನ್ಕೊಂಡಿದೆ ಏನು ಯಾರ್ದು ಅಗತ್ಯ ಇಲ್ಲ, ಈ ಕಾಡಿನ ರಾಜ ಅವನೇ ಅಂತ ತಿರ್ಗಾಡ್ತೀಯ ನೋಡು. ಸರ್ ಯಾಕೆ ಹೇಳಿದ್ರೆ ಹೆಂಗೋ ಯಾರ ಹತ್ರ ಮಾತಾಡೋದೇ ಇಲ್ಲ. ಒಂದ್ ವೇಳೆ ಮಾತಾಡಿದ್ರು ಅವ್ರ ಬಗ್ಗೆ ಹೊಗಳೋದ್ ಮಾತ್ರನೇ ಕೇಳಿಸ್ಕೊಂಡು ನಂಗೆ ಬೋರ್ ಆಗ್ಬಿಟ್ಟಿದೆ. ಹಾ ಅದು ಹೌದು, ಆದ್ರೆ ಅವನು ಚಂದ ಇದ್ದಾನಲ್ವಾ, ಎಲ್ರಿಗೂ ಅದೇ ಇಷ್ಟ ಅಲ್ವಾ, ಆದ್ರೆ ಅವನ ಇಷ್ಟ ಇಲ್ಲ. ಅವ್ರೇನ್ ಮಾತಾಡ್ಕೊಂಡಿರ್ತಾರೆ ಅಂತ ನವಿಲಿಗೆ ಅರ್ಥ ಆಗಿರುತ್ತೆ. ಅದು ಅದರ ಎದೆಯನ್ನು ಗಂಭೀರವಾಗಿ ಇನ್ನು ಮೇಲೆ ಎತ್ತಿ ನದಿಯ ದಡದತ್ರ ನಿಂತ್ಕೊಂಡು ಅದರ ರೆಕ್ಕೆಗಳನ್ನು ಹರಡಿಸುತ್ತಾ, ವಾ, ನನ್ನನ್ನ ನೋಡ್ಕೊಂಡ್ರೆ ನನಗೆ ಗರ್ವ ಬರುತ್ತೆ. ನನ್ನ ಬ್ಯೂಟಿನ ನೋಡ್ರೋ, ನನ್ನ ರೆಕ್ಕೆಗಳನ್ನ ನೋಡಿ, ನನ್ನ ಗರಿಗಳನ್ನ ನೋಡಿ. ಇಡೀ ಕಾಡಲ್ಲೇ ನನ್ನ ಹಾಗೆ ಯಾರೂ ಇಲ್ಲ. ನಾನು ಇಡೀ ಪಕ್ಷಿಗಳಲ್ಲೇ ಉತ್ತಮ. ಎಲ್ಲಾ ಪಕ್ಷಿಗಳು ಅದರ ಮಾತನ್ನು ಕೇಳಿಸ್ಕೊಂಡು ಮುಖ ಸಿಂಡ್ರಿಸ್ಕೊಡ್ತಿದ್ವು. ಅಲ್ಲೇ ಒಂದು ಮರದ ಮೇಲೆ ಕೂತಿರುವ ಒಂದು ಕಾಗೆ ಕೂಡ ಅದರ ಈ ಮಾತುಗಳನ್ನು ಕೇಳಿಸ್ಕೊತಿತ್ತು. ಆದ್ರೆ ಅದರ ಮುಖದ ಮೇಲೆ ಒಂದು ಚಿಕ್ಕ ನಗುವಿತ್ತು.